ನೀವು ಡ್ರೈ ಕಾಫಿಂದ ತುಂಬಾ ಇರಿಟೇಟೆಡ್ ಆಗಿದ್ರೆ ಈ ಕಷಾಯವನ್ನು ಒಮ್ಮೆ ಟ್ರೈ ಮಾಡಿ ನೋಡಿ ಹಾಗೂ ಬಾಯ್ ಬಾಯ್ ಫಾರ್ ಡ್ರೈ ಕಾಫ್ ಅಂತ ಖಂಡಿತ ಹೇಳ್ಬೋದು. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಅಕ್ಷುಸ್ ಕಿಚನ್ ಇನ್ ಅಕ್ಷುಸ್ ಲೈಫ್ ಸ್ಟೈಲ್ ಚಾನಲ್. ಸೊ ಈ ಡ್ರೈ ಕಾಫ್ಗೆ ಕಷಾಯ ಹೇಗೆ ರೆಡಿ ಮಾಡೋದಂತ ನೋಡುವಲ್ಲ, ಬನ್ನಿ. ಈಗ ಮೊದಲಿಗೆ 3 ತುಂಡು ಶುಂಠಿ, 1 ಸ್ಪೂನ್ ಪೆಪ್ಪರ್ ಬಾಲ್ಸ್, 1 ಸ್ಪೂನ್ ಜೀರಾ, ಈ 3 ಇಂಗ್ರೀಡಿಯೆಂಟ್ಸನ್ನು ಈ ರೀತಿಯಾಗಿ ಮೋಟಾರ್ ಪಿಸ್ಟಲ್ಗೆ ಹಾಕಿ ಚೆನ್ನಾಗಿ ಕ್ರಷ್ ಮಾಡ್ಕೊಳ್ಳಿ. ಇಲ್ಲಿ ನಾನು 2 ಗ್ಲಾಸಷ್ಟು ವಾಟರ್ ಆ್ಯಡ್ ಮಾಡ್ತಿದ್ದೇನೆ. ಮತ್ತು ಆಗ ಕ್ರಷ್ ಮಾಡಿಟ್ಟಿರೋ 3 ಇಂಗ್ರೀಡಿಯೆಂಟ್ಸ್ ಇತ್ತಲ್ಲ, ಶುಂಠಿ, ಪೆಪ್ಪರ್ ಬಾಲ್ಸ್ ಮತ್ತು ಜೀರಾ, ಅದನ್ನು ಕೂಡ ಈಗ ಆ್ಯಡ್ ಮಾಡ್ತಿದ್ದೇನೆ. ಇದನ್ನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ರುಚಿಗೆ ಸ್ವಲ್ಪ ಸಾಲ್ಟ್ ಬೇಕಿದ್ದರೂ ಕೂಡ ಆ್ಯಡ್ ಮಾಡ್ಬೋದು. ಇದಕ್ಕೆ ನೀವು ಅರ್ಧ ಲೆಮನ್ ಕೂಡ ಆ್ಯಡ್ ಮಾಡಿದರೆ ಒಳ್ಳೆಯದು. ನಿಮಗೆ ತುಂಬಾ ಡ್ರೈ ಕಾಫಿ ಇದ್ದರೆ ಇದನ್ನು 3 ಡೇಸ್ ಕಂಟಿನ್ಯೂಸ್ ಆಗಿ ಟ್ರೈ ಮಾಡಿ. ಖಂಡಿತ ನಿಮಗೆ ಒಂದೇ ದಿವಸದಲ್ಲಿ ನಿಮ್ಮ ಕಾಫ್ ಕಮ್ಮಿ ಆದ ರಿಸಲ್ಟ್ ಗೊತ್ತಾಗುತ್ತೆ. ಇವನ್ ನಾನು ಟ್ರೈ ಮಾಡಿ ನನಗೂ ರಿಸಲ್ಟ್ ಬಂದಿದೆ, ಹಾಗಾಗಿ ಇದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಿದ್ದೇನೆ. ಇದು ಇನ್ನೂ ಚೆನ್ನಾಗಿ 5 ಮಿನಿಟ್ಸ್ ಕುದಿಬೇಕು. ಆಮೇಲೆ ಫಿಲ್ಟರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಫಿಲ್ಟರ್ ಮಾಡಿಕೊಂಡು ನೀವು ಕುಡಿಬೋದು. ಓಕೆ, ಬಿಸಿ ಬಿಸಿಯಾಗಿರುವ ಕಷಾಯ ರೆಡಿಯಾಗಿದೆ. ತಟ್ಟಂತೆಲ್ಲಿ ನಿಮ್ಮ ಯಾವುದೇ ರೀತಿಯ ಕಾಫನ್ನು ರೆಡ್ಯೂಸ್ ಮಾಡುತ್ತೆ. ನಿಮಗೂ ಇದರ ಅವಶ್ಯಕತೆ ಇದ್ದಾಗ ಖಂಡಿತವಾಗಿಯೂ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ಡ್ರೈ ಕಾಫ್ ಕಷಾಯ ಹೇಗೆ ರೆಡಿ ಮಾಡೋದಂತ ನೋಡಿದ್ರಲ್ಲ. ನನ್ನ ಈ ಡ್ರೈ ಕಾಫ್ ಕಷಾಯ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್, ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಐಕನನ್ನು ಪ್ರೆಸ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಗೈಸ್. ಬಾಯ್ ಬಾಯ್, ಟೇಕ್ ಕೇರ್, ಸಿ ಯಾ.